ಎಲ್ರಿಗೂ ನಮಸ್ಕಾರ. ನಾನು ರೇಖಾ ಪ್ರೀತಿ. ವೆಲ್ಕಮ್ ಟು ಮೈ ಯೂಟ್ಯೂಬ್ ಚಾನೆಲ್. ಇವತ್ತು ನಾನು ಬೆಂಗಳೂರಿನ ಪ್ರವಾಹ ಪೀಡಿತ ಜಾಗಗಳಲ್ಲಿ ಜನರನ್ನು ರಕ್ಷಣೆ ಮಾಡಿರುವಂಥ ರಿಯಲ್ ಲೈಫ್ ಹೀರೋಗಳನ್ನು ನಿಮಗೆ ಪರಿಚಯ ಮಾಡಿಸ್ತಾ ಇದ್ದೀನಿ. ಇವರು ನನ್ನ ಸ್ನೇಹಿತರು ಅಂತ ಹೇಳ್ಕೊಳ್ಳೋದಕ್ಕೆ ನಂಗೆ ಭಾಳ ಹೆಮ್ಮೆ ಆಗುತ್ತೆ. ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ನನ್ನ ಚಾನೆಲ್ಗೆ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಈ ಪೋಸ್ಟ್ ನೋಡಿದಾಗ ನನಗನ್ಸಿದ್ದು ಮೆಲ್ಬಿನ್ ಸುಜಿತ್ ಸಂತೋಷ್. ಮೆಲ್ಬಿನ್ ಅಂದರೆ ನನ್ನ ಫ್ರೆಂಡ್ ಮೆಲ್ಬಿನ್ ಅಲ್ವಾ ಅಂತ ತಿಳ್ಕೊಂಡು ನಾನು ಮೆಲ್ಬಿನ್ ಅವ್ರಿಗೆ ಕಾಲ್ ಮಾಡಿದೆ. ಆಗ ನನಗೆ ಮೆಲ್ಬಿನ್ ಹೇಳಿದ್ದು ಇಷ್ಟು ಸ್ಟೋರಿಗಳು. ಆ್ಯಂಡ್ ಈ ವಿಡಿಯೋದಲ್ಲಿ ಅವ್ರು ಮಾಡಿರೋಂಥ ರೆಸ್ಕ್ಯೂ ವಿಡಿಯೋಗಳನ್ನು ಕೂಡ ಹಾಕಿದ್ದೀನಿ. ಪ್ಲೀಸ್ ವಿಡಿಯೋನ ಎಂಡ್ ತನಕ ನೋಡಿ. ದಿಸ್ ಇಸ್ ಮೆಲ್ಬಿನ್ ಆ್ಯಂಡ್ ಹಿಸ್ ಟೀಮ್. ಹೇಗಿತ್ತು ನನ್ನ ಎಕ್ಸ್ಪೀರಿಯನ್ಸ್ ಅನ್ನೋದಕ್ಕಿಂತ ಒಂಥರ ಲೈಫ್ ಒನ್ ಟೈಮ್ ಆಪರ್ಚುನಿಟಿ, ಲೈಫ್ ಟೈಮ್ ಎಕ್ಸ್ಪೀರಿಯನ್ಸು, ಲೈಫ್ ಟೈಮ್ ಒನ್ ಟೈಮ್ ಆಪರ್ಚುನಿಟಿ ಎಲ್ಲರನ್ನೂ ಸೇವ್ ಮಾಡೋಕ್ಕೆ. ಇಂಥ ಒಂದು ಜಾಗದಲ್ಲಿ ಎಲ್ಲ ನೀರು, ಯಾರು ಹೋಗೋಕ್ಕೆ ಹೆದರಿಕೆ ಮಾಡ್ತಾ ಇದ್ದಾರೆ. ಈ ಕಡೆಯಿಂದ ಆ ಕಡೆ ಹೇಗೆ ಹೋಗೋದು, ಈ ನೀರಲ್ಲಿ ನಾವು ಮುಳುಗೋದ್ರೆ, ನಾವು ಸತ್ತೋದ್ರೆ ಅಂತ. ಬಟ್ ಅಲ್ಲಿ ಆ ಕಡೆ ಒಂದು 40 ಜನ ಹೆಣ್ಮಕ್ಳು, ಸಣ್ಣ ಮಕ್ಕಳು, ವಯಸ್ಸಾದವರು ಇರೋರನ್ನ ಯಾರೋ ಒಬ್ರಿಗೆ ಹೋಗಲೇಬೇಕು. ಅದಕ್ಕೆ ನಮ್ಮ ಮೆಲ್ಬಿನ್ ಸರ್ ಟೀಮು ಅವರೇ ಧೈರ್ಯ ಮಾಡಿ, ನಾನು ಹೋಗ್ತೀನಿ, ನಮ್ಮ ಹಿಂದೆ ಬನ್ನಿ, ನೀವು ಸಾಕು ಅಂತ ಹೇಳಿ ನಮಗೆಲ್ಲ ಧೈರ್ಯ ಕೊಟ್ಟಿದ್ದವರು ಮೆಲ್ಬಿನ್ ಸರು. ಮತ್ತು ನಮಗೆ ಐಡಿಯಾ ಮತ್ತು ಎಲ್ಲ ಸಪೋರ್ಟ್ ಮಾಡ್ತಾ ಇರೋದು ನಮ್ಮ ಸುಜಿತ್ ಸಾರು. ನಾವು ಹಿಂದೆ ಎಕ್ಸಿಕ್ಯೂಟ್ ಮಾಡಿರೋರು ಅಷ್ಟೇ. ನಮ್ಮ ಟೀಮು ತಂಡ 3 ಜನ ಇದ್ದೀವಿ, ಇನ್ನು 5 ಜನ ಹಿಂದೆ ಇದ್ದಾರೆ. ಅವರು ಬೇರೆ ಬೋಟ್ ಕೆಲಸ ಮಾಡ್ತಾ ಇದ್ದಾರೆ. ಈಗ ಬೇರೆ ಎಲ್ಲ ಮೆಲ್ಬಿನ್ ಸರ್ ಹೇಳ್ತಾರೆ. ಏನಿಲ್ಲ, ಆ್ಯಕ್ಚುಲಿ ವಿ ಪೀಪಲ್ ಆರ್ 9 ಟೀಮ್ ರೆಸ್ಕ್ಯೂ. ಓಕೆ, ಮೈಸೆಲ್ಫ್ ಮೆಲ್ಬಿನ್, ಸುಜಿತ್, ಶರವಣ್ ಸರ್, ಆ್ಯಂಡ್ ಒನ್ ಮಿಸ್ಟರ್ ಅರುಣ್, ಸಂತೋಷ್, ಮತ್ತು ಕಿರಣ್, ಆ್ಯಂಡ್ ಶಶಿ, ಗಿರೀಶ್. ದಿಸ್ ಆರ್ ದ ಪೀಪಲ್. ಓಕೆ, ಸೊ ವಿ ಪೀಪಲ್ ಆರ್ ನಾಟ್ ಆ್ಯಕ್ಚುಲಿ ವೆಲ್ ಟ್ರೈನ್ಡ್. ನಾವೇನೋ ಅಷ್ಟು ಟ್ರೈನಿಂಗ್ ಏನೋ ಇದು ಮಾಡಿರೋಲ್ಲ. ಬಟ್ ಆದರೆ ಇಲ್ಲಿ ಬರುವಾಗ ಆ್ಯಕ್ಚುಲಿ ಈ ಕಡೆ ಒಂದು ಫ್ಲಾಟ್ ಇದೆ. ಸೊ ಅಲ್ಲಿಂದ ಇಲ್ಲಿ ತೆಗೆದು ಬರಬೇಕಿತ್ತು. ಅಲ್ಲೊಂದು ಫಾರ್ಮ್ ಹೌಸು, ಅಲ್ಲಿ ಒಂದು ಫ್ಯಾಮಿಲಿ, ಅಜ್ಜಿ ತಾತ, ಮಕ್ಕಳು ಮತ್ತು ಲೇಡೀಸು ಎಲ್ಲರೂ ಒಂದು 45 ಜನ ಅಲ್ಲಿ ಸಿಗಾಕೊಂಡಿದೆ. ಸೊ ವಾಟ್ ಯುವರ್ ಪ್ಲಾನಿಂಗ್, ನಾವಿಲ್ಲಿ ಬಂದುಬಿಟ್ಟು ಆ್ಯಕ್ಚುಲಿ ವಿ ಹಾವ್ ಏರ್ಬೋಟ್ ಇದೆ, ಒಂದು 2-3 4 ವೀಲ್ ಡ್ರೈವರ್ಸ್ಗಳಿದೆ. ಅಂದರೆ ನಮ್ಮದೇ ಗಾಡಿಗಳು. ನಾವು ಹೇಳಿದೆಯಲ್ಲ ಇದು ಡೇಟಿ ಡ್ರೈವ್ಸ್ ಅಂತ, ಅದು 4 ವೀಲ್ ವೆಹಿಕಲ್ಸ್. ಇರೋದೊಂದು ಕಲೇಜ್ ಅಷ್ಟೇ ಇತ್ತು. ಸೊ ವಿ ಕೇಮ್ ಹಿಯರ್. ಸೊ ದಟ್ NDRF ಟೀಮ್ ದೇ ಆರ್ ಟೆಲ್ಲಿಂಗ್ ಇಲ್ಲಿ ಹೋಗೋಕ್ಕಾಗಲ್ಲ, ಬಿಕಾಸ್ ಈ ಥರ ಸ್ಟ್ರೀಮ್ ನೋಡಿ, ಇದು ಹೆವಿ ಸ್ಟ್ರೀಮ್ ಇದೆ. ಒನ್ಸ್ ಇಟ್ ವಿಲ್ ಕ್ರಾಸ್ ದಿಸ್ ನೋ, ಇಟ್ ವಿಲ್ ಗೋ ಟು ದೊಡ್ಡ ಡ್ರೈನೇಜ್ ಥರ ಇದೆ, ಮೋರಿ ಇದು, ಅಲ್ಲಿ ಹೋಗೋಕ್ಕಾಗಲ್ಲ ಅಂತ. ಸೊ ವಿ ಜಸ್ಟ್ ಟ್ರೈಡ್, ಬಿಕಾಸ್ ಅಲ್ಲಿ ಲಾಟ್ಸ್ ಆಫ್ ಪೀಪಲ್ ದೇ ಆರ್ ಕ್ರೈಯಿಂಗ್ ಆ್ಯಂಡ್ ಆಲ್. So what we done is somehow myself and Sharavan and Sujit and Shashigiri all went, somehow we crossed this. You can see this rope. Okay, so through this only we went there, and we went top of that and we went there. ಅಲ್ಲಿ ಒಳಗಡೆ ಹೋಗ್ಬಿಟ್ಟು ನಮ್ಮದೇ ಒಂದು ಏರ್ಬೋಟ್ ಇತ್ತು, ಅದರಲ್ಲಿ ಒಬ್ಬೊಬ್ಬರ ಲೈಫ್ ಜಾಕೆಟ್ ಹಾಕ್ಕೊಂಡು ಈ ಕಡೆ ಸೈಡಲ್ಲಿ ಹಿಂಗೆ ಕರ್ಕೊಂಡ್ಬಂದ್ಬಿಟ್ಟು ಹೆಂಗೋ ವಿ ರೆಸ್ಕ್ಯೂಡ್. ಆ ಟೈಮಲ್ಲಿ ತಿರುಗಿ NDRF ಅವ್ರದ್ದು 2-3 ಬೋಟ್ ಬಂತು, ಮಿಲಿಟರಿ ಅವ್ರು ಬಂತು. ಸೊ ಆ ಕಡೆ ಒಳಗಡೆ ಎಲ್ಲ ಹೋಗೋಕ್ಕಾಗಿಲ್ಲ, ಬಿಕಾಸ್ ಆ್ಯಕ್ಚುಲಿ ಇಟ್ ವಾಸ್ ವೆರಿ ವಾಟರ್ ಇಸ್ ಲೈಕ್ ಒಂದು 15 ಫೀಟ್ ಮೇಲೆ ಇದೆ ಮನೆದು, ಒಂದು ಫಸ್ಟ್ ಫ್ಲೋರ್ ತನಕ ನೀರಿದೆ. ಸೊ ಅಲ್ಲಿ ಹೋಗ್ಬಿಟ್ಟು ಅವ್ರನ್ನ ಅಜ್ಜಿ ತಾತ ಮಕ್ಕಳು ಅವ್ರನ್ನೆಲ್ಲ ನಾವು ಇದು ಮಾಡಿಕೊಂಡು ಸಂಭವ್ ಈ ಟ್ರೈಡ್ ಅವ್ರ ಬೆಸ್ಟ್ ಏನೋ ಒಂಥರ ಇದು ಮಾಡಿ ಹೆಂಗೋ ಮಾಡ್ಕೊಂಡೆಲ್ಲ ಇದು ಮಾಡಿ ಬಂದಿದ್ದೀನಿ. ಸೊ ಇವತ್ತು ಸ್ವಲ್ಪ ಕೆಲಸಗಳಿದೆ. ಇವತ್ತಲ್ಲಿ ಕೌಸ್ಗಳು, ಡಾಗ್ಸ್ ಎಲ್ಲ ಸಿಗಾಕೊಂಡಿದೆ ಅಂತೆ. ಸೊ ಅವ್ರಿಗೆ ಸ್ವಲ್ಪ ಊಟ ಕೊಡೋಣ ಅಂತ ಬಂದೆ. ಜೀವ ಎಲ್ಲ ಒಂದೇ ಥರ ಇಲ್ವಾ, ಅದಕ್ಕೋಸ್ಕರ ಬಂದಿದ್ದೀವಿ ಅಷ್ಟೇ, ಬೇರೆ ಏನೂ ಇಲ್ಲ. ದ ಥಿಂಗ್ ಈಸ್ ಇಟ್ಸ್ ಅ ಟೀಮ್ ವರ್ಕ್. ಎಲ್ಲರೂ ಅವ್ರದ್ದು ಲೈಫ್ ಬಗ್ಗೆ ಯೋಜನೆ ಮಾಡಿಲ್ಲ. ಆಲ್ ಜಂಪ್ ಇನ್ ವಾಟರ್ ಆ್ಯಂಡ್ ವಿ ಸರ್ಡ್. ಸೊ ಐ ಆಮ್ ಪ್ರೌಡ್ ಆಫ್ ಮೈ ಟೀಮ್. ಸೊ ಥ್ಯಾಂಕ್ ಯು ಸೊ ಮಚ್. ಥ್ಯಾಂಕ್ ಯು ಸೊ ಮಚ್. ನೀವು ಒಂದು 2 ಮಾತಾಡಬೇಕು ಅಂತ. ನಮ್ಮ ಮೆಲ್ಬಿನ್ ಸರ್ ಮತ್ತು ಶರಣ್ ಸರ್ ಹೇಳಿದಾಗೆ ಟೀಮ್ ವರ್ಕ್, ಬೇರೆ ಏನು ಹೇಳಲಿಕ್ಕಿಲ್ಲ ಇದರಲ್ಲಿ. ಕಾರಣ ಯಾರು ಕೂಡ ಎಕ್ಸ್ಪೀರಿಯನ್ಸ್ ಇರಲ್ಲ. NDRF ಅದರಾಗೆಲ್ಲ ನಮಗೆ ಎಕ್ಸ್ಪೀರಿಯನ್ಸ್ ಇಲ್ಲ, ವೆಲ್ ಟ್ರೈನಿಂಗ್ ಯಾರು ತಗೊಳ್ಳಿಲ್ಲ. ಒಂದು ಕರೇಜ್ ಇದ್ದರೆ ಯಾವ ಕೆಲಸ ಕೂಡ ಮಾಡ್ಬೋದು ಅಂತ ಆ ಕರೇಜಲ್ಲಿ ಹೋದ್ವು ನಾವು. ಬಟ್ ನಮ್ಮ ಲೈಫ್ ಏನಾಗುತ್ತೆ ಅಂತ ಕೂಡ ನಮಗೆ ಕೂಡ ಒಂದು ಹೆದರಿಕಿತ್ತು. ಬಟ್ ನೀವು ನೋಡಿದ್ದೀರಿ, ಇಲ್ಲಿ ಕೊನೆಗೆ ಹಗ್ಗ ಕಟ್ಟಿದ್ದೀರಿ, ಕೊನೆಗೆ ರೆಸ್ಕ್ಯೂ ಮಾಡಿ ಎಲ್ಲ ಬಾಕಿ ಎಲ್ಲರೂ ಎಸ್ಕೇಪ್ ಆಯ್ತು ಇಲ್ಲಿಂದ. ಕೊನೆಗೆ ನಾವು ನಮ್ಮದೇ ಬೋಟಲ್ಲಿ ಬರುವಾಗ ರಾತ್ರಿ ಇಲ್ಲಿ ನೀರು ಜಾಸ್ತಿ ಆಗಿತ್ತು. ಸಡನ್ ಆಗಿ ನಾವು ಹಗ್ಗ ಹಿಡಿದೆವು. ಬಟ್ ಬೋಟಿಂದ ಆ ಒಂದು ಪವರಲ್ಲಿ ನಾವು ಕೆಳಗಡೆ ನೋಡಿದ್ದೀರ ನೀವು, ಫುಲ್ ನೀರು ಒಂದು 10 ಅಡಿ ಇತ್ತು ನೀರಲ್ಲಿ, ಕೆಳಗಡೆ ಹೋಗಿದ್ದೆವು. ಬಟ್ ನಮ್ಮ ಮಿಲಿಟರಿ ಅವರು ಕೂಡ ನಮಗೆ ಹೆಲ್ಪ್ ಮಾಡಿದರು. ಅವರು ನಮ್ಮನ್ನು ಇಮಿಡಿಯೇಟ್ ಹೇಳಿದ್ದು ಈಚೆ ತಂದು ಬಿಟ್ಟರು. ಸೊ ಎಲ್ಲರಿಗೆ ಮತ್ತು ಒಂದು ವಿಷಯ, ಕೆಲವು ತುಂಬ ನಮಗೆ ಫೋನ್ ಮಾಡ್ತಾಯಿದ್ರು, ಇದು ದುಡ್ಡಿಗೆ ನೀವು ಎಷ್ಟು ಚಾರ್ಜ್ ಮಾಡ್ತೀರಿ ಅಂದರೆ ಕಲ್ಚರ್ ಹಾಗೆ ಆಗಿದೆ ಬ್ಯಾಂಗ್ಳೂರಿದು. ಬಟ್ ಇಲ್ಲಿ ದುಡ್ಡಿದಲ್ಲ, ದುಡ್ಡು ಬರುತ್ತೆ ಹೋಗುತ್ತೆ, ಅದು ವಿಷಯ ಇಲ್ಲ. ಬಟ್ ನಮ್ಮ ಕೈಯಿಂದ ನಮಗೆ ಎಷ್ಟು ಫಿನಾನ್ಷಿಯಲ್ ಎಷ್ಟು ಆಗುತ್ತೆ ಅಷ್ಟು ನಾವು ಮಾಡ್ತಾ ಇದ್ದೇವೆ. ಇದೆಲ್ಲರಿಗೂ ಕೂಡ ಒಂದು ಯಾರು ಬೇಕಾದ್ರೂ ನಮ್ಮ ಜೊತೆ ಜಾಯ್ನ್ ಆಗ್ಬೋದು. ಥ್ಯಾಂಕ್ ಯು ಸಂತೋಷ್. ಥ್ಯಾಂಕ್ ಯು ಸೊ ಮಚ್. ಕನ್ನಡನ ಕಲಿತು ಇಷ್ಟು ಕ್ಯೂಟಾಗಿ ಇಷ್ಟು ಚೆನ್ನಾಗಿ ಮಾತಾಡೋ ಇವರಿಗೆ ಮೊದಲು ನಾವು ಚಪ್ಪಾಳೆ ಹೊಡಿಬೇಕು. ಆ್ಯಂಡ್ ನಿಸ್ವಾರ್ಥದಿಂದ ಕೆಲಸ ಮಾಡ್ತಾ ಇದ್ದಾರೆ ನೋಡಿ, ಅದಕ್ಕೆ ಮತ್ತೊಂದು ಹ್ಯಾಟ್ಸ್ ಆಫನ್ನು ಹೇಳಲೇಬೇಕು. ಸೊ ಇಲ್ಲಿ ನೀವು ನೋಡಬಹುದು, ಈ ಮನೆ, ಈ ಫಾರ್ಮ್ ಹೌಸ್ ಏನಿದೆ, ಇದು ಕಂಪ್ಲೀಟಾಗಿ ನೀರಲ್ಲಿ ಜಲಾವೃತ ಆಗಿದೆ. NDRF ಅವರು ಕೂಡ ನಾವಲ್ಲಿ ಹೋಗೋಕ್ಕಾಗಲ್ಲ ಅಂತ ಹೇಳಿರೋ ಜಾಗಗಳಿಗೆ ಇವರು ಧೈರ್ಯ ಮಾಡಿ ವಿದೌಟ್ ಎನಿ ಟ್ರೈನಿಂಗ್ ಇವರು ಅಲ್ಲಿ ಹೋಗಿ ಸಹಾಯ ಮಾಡಿದ್ದಾರೆ. ಒಂದಷ್ಟು ವಿಡಿಯೋಗಳನ್ನು ನೀವೇ ನೋಡ್ತಾ ಇದ್ರೆ ಗೊತ್ತಾಗ್ತಾ ಹೋಗುತ್ತೆ. ಎಷ್ಟು ಫೋರ್ಸಲ್ಲಿ ನೀರು ಹರಿತಾ ಇದೆ ಅಂದರೆ ಇದು ಆ್ಯಕ್ಚುಲಿ ನದಿನಲ್ಲಿದ್ದೀವಾ ಅಥವಾ ಇದು ಪ್ರವಾಹ ಬಂದಿರೋದಾ
ಒಂದೂ ಗೊತ್ತಾಗ್ತಿಲ್ಲ. ಆ್ಯಕ್ಚುಲಿ ಅಲ್ಲಿ ಹೋಗೋಕ್ಕೆ ಭಯ ಆಗುತ್ತೆ. ಇವ್ರಿಗೆ ಬಂದಿರೋ ಐಡಿಯಾ ನಿಜವಾಗ್ಲೂ ಮೆಚ್ಚಬೇಕಾಗಿರೋಂಥದ್ದು. ಆ್ಯಂಡ್ ಫ್ರೀ ಆಫ್ ಕಾಸ್ಟಲ್ಲಿ ಇವರು ಸಹಾಯ ಮಾಡ್ತಾಯಿದ್ದಾರೆ ಆಲ್ ಓವರ್ ಬ್ಯಾಂಗ್ಳೂರ್. ಈ ಮನೆ ಮೇಲೆ ಒಂದಷ್ಟು ಜನ ಸ್ಟ್ರಕ್ ಆಗಿದ್ದಾರೆ. ಇವ್ರನ್ನ ರೆಸ್ಕ್ಯೂ ಮಾಡೋಕ್ಕೆ ಇಲ್ಲಿ ಕೆಳಗಡೆ ಮೆಲ್ವಿನ್ ಆ್ಯಂಡ್ ಟೀಮ್ ಹೋಗಿದೆ. ನೀವು ನೋಡಬಹುದು ಇವ್ರನ್ನ ಹೇಗೆ ರೆಸ್ಕ್ಯೂ ಮಾಡಿ ಬೋಟಲ್ಲಿ ಕರ್ಕೊಂಡು ಬರ್ತಾರೆ ಅನ್ನೋದನ್ನು ಕೂಡ ತೋರಿಸ್ತೀವಿ. ಇಲ್ಲಿ ನೋಡಬಹುದು ನೀವು ದಾರದ ಸಹಾಯದಿಂದ, ಅವ್ರದ್ದೇ ಬೋಟ್ಗಳ ಸಹಾಯದಿಂದ ಹೇಗೆ ಜನರನ್ನ ರೆಸ್ಕ್ಯೂ ಮಾಡಿ ಕರ್ಕೊಂಡು ಬರ್ತಾ ಇದ್ದಾರೆ ಅಂತ. మామూలే నువ్వు ఎత్తపోతాడు అంతే. ಆ್ಯಂಡ್ ಇಲ್ಲಿ ನೋಡಬಹುದು ಆಲ್ಮೋಸ್ಟ್ ಒಬ್ಬ ವ್ಯಕ್ತಿ ಕಾಲುಗಳು ಮುಳುಗೋಗೋ ತನಕನೂ ನೀರು ತುಂಬಿಕೊಂಡಿದೆ. ಅಲ್ಲೊಂದು ಮನೆ ಕಾಣ್ತಾ ಇದೆ, ಅಲ್ಲಿ ಕೂಡ ಇವ್ರು ಹೋಗಿದ್ದಾರೆ. NDRF ತಂಡನೇ ಹೋಗೋಕ್ಕಾಗಲ್ಲ ಅನ್ನೋ ಜಾಗಗಳಿಗೆ ಇವ್ರು ಹೋಗಿದ್ದಾರೆ. ಆ್ಯಂಡ್ ವಿತೌಟ್ ಎನಿ ಲೈಫ್ ಜಾಕೆಟ್, ಯಾಕಂದರೆ ಲೈಫ್ ಜಾಕೆಟು ಅಲ್ಲಿ ರೆಸ್ಕ್ಯೂ ಮಾಡೋಂಥ ಜನರಿಗೆ ಬೇಕು ಪ್ರೀತಿ, ಹಾಗಾಗಿ ನಾವು ಯೂಸ್ ಮಾಡೋಕ್ಕಾಗಿಲ್ಲ ಅನ್ನೋ ಒಂದು ಮಾತನ್ನು ಕೂಡ ನನಗೆ ಇವರು ಹೇಳಿದ್ರು. ನಿಜಕ್ಕೂ ಇವರು ಇಷ್ಟು ನಿಸ್ವಾರ್ಥದಿಂದ ಬೆಂಗಳೂರಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಂದರೆ ಭಾವುಗಳಾಗ್ತೀನಿ ನಾನಂತೂ. ಐ ಡೋಂಟ್ ನೋ, ಜಸ್ಟ್ ಅಪ್ರಿಸಿಯೇಷನ್ ಒಂದು ಸಾಕ ಇವರಿಗೆ. ಸರ್ಕಾರ ಇವರನ್ನೆಲ್ಲ ಗುರುತಿಸ್ಬೇಕು ಅನ್ನೋದು ಕೂಡ ನನ್ನ ಅನಿಸಿಕೆ. ಆ್ಯಂಡ್ ಕೇವಲ ಬೆಳಗ್ಗೆ ಅಷ್ಟೇ ಅಲ್ಲ, ಹಗಲು ರಾತ್ರಿ ಅಂತ ನೋಡದೆ ಅವರು ಜನರಿಗೆ ಸಹಾಯ ಮಾಡ್ತಾ ಇದ್ದಾರೆ. ನೀವು ನೋಡ್ಬೋದು ಆಲ್ರೆಡಿ ಸೂರ್ಯ ಮುಳುಗಿರೋವಂಥ ಹೊತ್ತು, ಆದರೂ ಕೂಡ ಟೆಂಪೋ, ಕಾರು, ಅವ್ರ ಹತ್ರ ಇರುವಂಥ ವೆಹಿಕಲ್ಸ್ಗಳನ್ನೆಲ್ಲ ಉಪಯೋಗಿಸ್ಕೊಂಡು ಜನರಿಗೋಸ್ಕರ ಸಹಾಯ ಮಾಡ್ತಾ ಇದ್ದಾರೆ ಇಂಥ ಕಷ್ಟದ ಪರಿಸ್ಥಿತಿಯಲ್ಲಿ ನಮ್ಮ ಬೆಂಗಳೂರಿನಲ್ಲಿ. ಮಳೆಗೆ ಸ್ಟ್ರಕ್ ಆಗಿರೋಂಥ ವೆಹಿಕಲ್ಗಳನ್ನು ಹೊರಗಡೆ ತರುವಂಥ ಕೆಲಸನೂ ಕೂಡ ಇವ್ರು ಮಾಡ್ತಾ ಇದ್ದಾರೆ. ನೀವು ನೋಡ್ತಾ ಇರ್ಬೋದು ಈ ಜೀಪಿನ ಸಹಾಯದಿಂದ, ಇದು ಮೆಲ್ಬಿನ್ ಅವ್ರ ಜೀಪ್ ಅನಿಸುತ್ತೆ, ಜೀಪಿನ ಸಹಾಯದಿಂದ ಒಂದು ದೊಡ್ಡ ವೆಹಿಕಲ್ನನ್ನು ಇವರು ತೊಗೊಂಡು ಹೋಗ್ತಾ ಇದ್ದಾರೆ ಹೊರಗಡೆಗೆ, ಮಳೆ ಬಂದು ಸ್ಟ್ರಕ್ ಆಗಿರೋಂಥ ಜಾಗದಿಂದ. ಆ್ಯಂಡ್ ಇಲ್ಲಿ ನೋಡ್ಬೋದು ನೀವು ಎಷ್ಟು ಕಷ್ಟಪಟ್ಕೊಂಡು ಇವ್ರು ಒಳಗಡೆ ಹೋಗ್ತಾ ಇದ್ದಾರೆ, ಯಾಕಂದರೆ ಒಂದಷ್ಟು ಆ್ಯನಿಮಲ್ಸ್ ಸ್ಟ್ರಕ್ ಆಗಿದೆ ಅಲ್ಲಿ ಅಂತ. ಹಸುಗಳು, ನಾಯಿಗಳು, ಕೆಲವು ಮನೆಯವರು ಅವ್ರನ್ನಲ್ಲೇ ಬಿಟ್ಬಿಟ್ಟು ಅವ್ರ ಜೀವ ಉಳಿಸ್ಕೊಳ್ಳೋದಕ್ಕೋಸ್ಕರ ಓಡ್ ಬಂದ್ಬಿಟ್ಟಿದ್ದಾರೆ ಅನ್ನೋದು ಸುದ್ದಿ ಬಂತಂತೆ ಇವರಿಗೆ. ಹಾಗಾಗಿ ಆ ಪ್ರಾಣಿಗಳನ್ನು ನೋಡೋದಕ್ಕೆ ಅಂತ ತಡರಾತ್ರಿಯಲ್ಲಿ ಇವರು ಅಲ್ಲಿಗೆ ಹೋಗಿದ್ದಾರೆ. ಅಲ್ಲಿ ಯಾವ್ಯಾವ ಪ್ರಾಣಿಗಳು ಸಿಕ್ಕಿದ್ವು ಇವ್ರಿಗೆ ಅನ್ನೋದನ್ನು ವಿಡಿಯೋದಲ್ಲಿ ನೋಡಿ ನೀವು. ಇದೆಲ್ಲ ವಿಡಿಯೋ ಮಾಡಬೇಡ ಬರಮ್ಮ, ಇದು ವಿಡಿಯೋ ಮಾಡ್ದ ಇಲ್ಲ ಇಲ್ಲ ಬಿಡಲೇ, ಬರಮ್ಮ ಬರಮ್ಮ, ಓ ಬಾ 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 ಬಾ. ಅದು ಬೇರೆ ಕಡೆ ಕರ್ಕೊಂಡು ಹೋಗ್ತಾ ಐತೆ, ಅಲ್ಲಿ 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 ಹಸುಗಳು ಇದಾವಲ್ಲ, ಹಾ ನಡಿ ಹೇಳಿಲ್ಲ, ಅದು ಕರ್ಕೊಂಡು ಹೋಗ್ತಾ ಇದೆ, ಕರ್ಕೊಂಡು ಹೋಗ್ತಾ ಇತ್ತು ನಡೆಯೋದು. ಅಲ್ಲಿ ಇದೆ, ಅದಕ್ಕೆ ಬಾ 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 ಬಾ, ಹಿಂದೆನೆ ಹೋಗ್ರಿ, ಅಕ್ಕ ಕರ್ಕೊಂಡು ಹೋಗ್ತಾ ಇದೆ ಅಂತ ಗೊತ್ತು. ಇಲ್ಲೂ ಕೊಟ್ಟಿದ್ದಾರೆ.
ಕರೆಯಲ್ಲಾಯ್ತು ಇಲ್ಲ ಇದು ಆಚೆ ಅಣ್ಣ ಅಣ್ಣ ಇದೆ ಒಂದು ನಿಮಿಷ ನಾನು ಆ ಕಡೆ ಹೋಗಿ ವಿಡಿಯೋ ಮಾಡ್ಕೊಳ್ತೀನಿ ಹಾಂ ಹಾಂ ಇಲ್ಲಿರುವಂಥ ಹಸು ಕರುಗಳಿಗೆ 3-4 ದಿನಗಳಿಗಾಗುವಂಥ ಊಟವನ್ನು ಹಾಕಿದ್ರಂತೆ. ಜೊತೆಗೆ ನಾಯಿಗಳು ಮತ್ತು ಬೆಕ್ಕುಗಳೇನಿದ್ವು ಅದನ್ನು ಹೊರಗಡೆ ತೊಗೊಂಡು ಬಂದು ರೆಸ್ಕ್ಯೂ ಮಾಡಿ ಫಾಸ್ಟರಿಗೆ ಕೊಟ್ಟಿದ್ದಾರೆ. ಯಾಕಂದರೆ ಇಷ್ಟು ದೊಡ್ಡ ಆ್ಯನಿಮಲ್ಸನ್ನು ಕರ್ಕೊಂಡು ಬರೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಬಟ್ 2-3 ದಿನಕ್ಕೊಂದ್ಸರಿ ನಾವು ಅಲ್ಲಿಗೆ ಹೋಗಿ ಮಾನಿಟರ್ ಮಾಡ್ತಿರ್ತೀವಿ ಅಂತ ನನಗೆ ಅವ್ರು ತಿಳಿಸಿದ್ರು. ಶಶಿ ಮುಖ ಕಾಣಿಸಿಲ್ಲ, ಮುಖಕ್ಕೆ ಬಿಡಲಿ. ಹಾಂ ಶಶಿ ಕಿರಣಲ್ಲಿ ಕಿರಣ ಕಿರಣ ರೆಸ್ಕ್ಯೂ ಟೀಮ್, ಡರ್ಟಿ ಡ್ರೈವ್ ರೆಸ್ಕ್ಯೂ ಟೀಮ್. 4 ಹಸುನ 5 ಹಸು 6 ಹಸು 1 ಕರು. ಅಣ್ಣ ಹಾಕಿ ಇನ್ನ ಹಾಕಿ ತೊಂದರೆ ಇಲ್ಲ. ಆ್ಯಂಡ್ ನನಗೆ ಮೆಲ್ಬಿನ್ ಬಹಳ ವರ್ಷಗಳಿಂದ ಪರಿಚಯ. ಸೊ ಅವರು ಕೇವಲ ಈ ಸಮಯದಲ್ಲಿ ಹೆಲ್ಪ್ ಮಾಡ್ತಾ ಇಲ್ಲ, ತುಂಬ ಸರಿ ನಾನು ನೋಡಿದ್ದೀನಿ. ನನಗೆ ಎಷ್ಟೊಂದು ಸರಿ ನಾಯಿಗಳ ರೆಸ್ಕ್ಯೂನಲ್ಲಿ ತುಂಬ ಸರಿ ಹೆಲ್ಪ್ ಮಾಡಿದ್ದಾರೆ. ಆ್ಯಂಡ್ ಹೀ ಹಿಮ್ಸೆಲ್ಫ್ ಇಸ್ ಅ ವೆರಿ ಬಿಗ್ ಆ್ಯನಿಮಲ್ ಲವರ್. ಇದು ಇವತ್ತಿನ ಇನ್ಸ್ಪೈರಿಂಗ್ ಸ್ಟೋರಿ. ಸೊ ಈ ಎಲ್ಲ ರಿಯಲ್ ಲೈಫ್ ಹೀರೋಸ್ಗೂ ನಮ್ಮ ಕಡೆಯಿಂದ ದೊಡ್ಡ ಸಲ್ಯೂಟ್ ಕೊಡೋಣ. ಪ್ಲೀಸ್ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.